ಈಗ ನಾವು ಮಧ್ಯರಾತ್ರಿ ಎಷ್ಟಾಗಿದೆ ಗೊತ್ತಾ, 12:30 ಆಗಿದೆ. ಸೊ 12:30 ನಾವು ಮೈಸೂರು ಪ್ಯಾಲೇಸ್ ನೋಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ನಾವೆಲ್ಲರೂ. ಹಾಂ, ಎಷ್ಟು ನೆಮ್ಮದಿಯಾಗಿದೆ ಗೊತ್ತಾ. ಓಯ್ ಬಂದರು ಬ್ರೋ, ನೋಡಿ ಬಂದರು ಅಲ್ಲಿ ನಮ್ಮ ಬಾಸ್ ಯೂಟ್ ಅಂತ ಹೊಡಕ್ ಹೋಗಿದ್ರು. ಎಲ್ಲಿಗೆ ಹೋಗಿದ್ರಿ ಬ್ರೋ ಯೂಟ್ ಅಂತ ಹೊಡಕ್ಕೆ? ಗುಡ್ ಬಾಡ್ ಗುಡ್ ಬಾಡ್ ಒನ್ ಮೇಲೆ ನುಗ್ಸಿಲ್ಲ, ಯೂಟ್ ಅಂತ ಹೊಡಕ್ಕೆ ಅಷ್ಟು ದೂರ ಹೋಗ್ಬಿಟ್ಟು ನಮ್ಮ ಇಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟು ಬಂದಿದ್ದಾರೆ. ನೋಡಿ ನಮ್ಮ ಮೈಸೂರು ಪ್ಯಾಲೇಸು, ಲೈಟಿಂಗ್ಸ್ ಎಲ್ಲ ಆಫ್ ಆಗಿದೆ. ಲೈಟಾಗಿ ಲೈಟಿಂಗ್ ನಾರ್ಮಲಾಗಿ ಏನಿರುತ್ತೆ ಅಷ್ಟೇ ಇದೆ. ಕೊಳ್ಳೇಗಾಲ 76 ಹೋಗ್ಬಿಟ್ಟು ಬರೋಣ ಕೊಳ್ಳೇಗಾಲಕ್ಕೆ. ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋರು, ನಮ್ಮ ಬಗ್ಗೆ ಉಳಿ ಹಿಂಡೋರು, ಅವ್ರೆಲ್ರಿಗೂ ಮಾಟ ಮಂತ್ರ ಮಾಡಿಸ್ಬಿಡೋಣ. ಕೆಜಿಕೆಗೆ ಆ ಹುಡುಗಿ ಜೊತೆ 4 ವರ್ಷ ಹುಡುಗಿ ಜೊತೆ ಮದುವೆ. ಮೈಸೂರಿನ ವೆದರು ಯಾವ ತರ ಇದೆ ಅಂತ ನೋಡಿ ಗೈಸ್. ಜಿಟಿ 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 ಮಳೆ ಹನಿಗಳು ಬೀಳ್ತಾ ಇದೆ. ಸೊ ಈಗ ಸದ್ಯಕ್ಕೆ ನಾನು ನಿಮ್ಗೆಲ್ರಿಗೂ ಆ ಹೇಳ್ತಿರೋದು ಮೈಸೂರಿಂದ. ಬಾಯ್ಸ್ ಅಂಡ್ ಗರ್ಲ್ಸ್ ನಮಸ್ಕಾರ, ಎಲ್ರಿಗೂ ವೆಲ್ಕಮ್ ಟು ಇವತ್ತಿನ ಹೊಸ ವ್ಲಾಗ್. ಸೊ ನಿನ್ನೆ ಮೈಸೂರಿಗೆ ಬಂದಿದ್ದೆ ರಾತ್ರಿ, ಆ್ಯಂಡ್ ಇಲ್ಲೇ ಸ್ಟೇ ಆಗಿದ್ವಿ. ಆ್ಯಂಡ್ ಇವತ್ತು ಮೈಸೂರನ್ನ ಎಕ್ಸ್ಪ್ಲೋರ್ ಮಾಡೋಣ. ಆ್ಯಂಡ್ ಲಾಸ್ಟ್ ಟೈಮು ಬಂದಾಗ ನಿಮಗೆ ಗೊತ್ತಿರ್ಬೋದು ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದ್ವಿ, ಅದು ಹೆಸರು ಕನ್ಫ್ಯೂಸನ್ ಗುರು ಎರಡೂ ನನಗೆ, ಅದು ಹೇಳ್ತೀನಿ ಹೋಗ್ತಾ ಹೋಗ್ತಾ ನಾನು. ಸೊ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ, ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ ಬಿಸಿಲು ನಮ್ಗೆ ತಡಿಯೋಕ್ಕಾಗ್ದಾರೆ ಇನ್ನೊಂದು ದೇವಸ್ಥಾನ ಕ್ಯಾನ್ಸಲ್ ಮಾಡಿಕೊಂಡು ವಾಪಸ್ ಮನೆಗೆ ಬಂದಿದ್ವಿ. ಆ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ. ಸೊ ಹಾಗಾಗಿ ಈ ಸರಿ ಯಾವ ದೇವಸ್ಥಾನ ಲಾಸ್ಟ್ ಟೈಮ್ ಹೋಗಲಿಲ್ಲ ಮಿಸ್ ಮಾಡಿದ್ವಿ, ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಫಿಕ್ಸ್ ಆಗಿದ್ದೀವಿ. ಸದ್ಯಕ್ಕೆ ಟೈಮ್ ಆಗಿದೆ 11 ಗಂಟೆ. ಆ್ಯಕ್ಚುಲಿ ಸ್ವಲ್ಪ ಲೇಟಾಗೋಯ್ತು ಎದ್ದೋಳೋದು. ನಾವು ನಿನ್ನೆ ರಾತ್ರಿ ಮೈಸೂರಿನ ಲೈಟಿಂಗ್ ನೋಡೋಣ ಅಂತ ಹೋದ್ವಿ, ಬಟ್ ಆ್ಯಕ್ಚುಲಿ ಲೈಟಿಂಗ್ ಕಾಣಲಿಲ್ಲ ನಮಗೆ, ಬಿಕಾಸ್ ಲೇಟಾಗಿತ್ತು. ಊಟ ಗೀಟ ಎಲ್ಲ ಮಾಡಿ ಮುಗಿಸ್ಕೊಂಡು ಹೋಗೋ ಹೊತ್ತಿಗೆ, ಬಟ್ ಮೈಸೂರು ಪ್ಯಾಲೇಸ್ ಮುಂದೆ ಹೋಗಿ ಚಿಲ್ಲಾಗಿ ಒಂದಿಷ್ಟು ಟೀ ಗೀಗೆಲ್ಲ ಕುಡ್ಕೊಂಡು ಬಂದಿದ್ದಾಯಿತು. ಒಂದು ಸ್ವಲ್ಪ ಹೊತ್ತು ಹೆಲ್ಮೆಟ್ನ ಹೊರಗಡೆ ಇಟ್ಟಿದ್ದೆ, ನೋಡಿರಿ ಹೆಂಗಾಗ್ಬಿಟ್ಟಿದೆ. ಮಸ್ತಾಗ್ತಾಯಿದೆ ಈ ಮಸ್ತ್ ವೆದರಲ್ಲಿ. ಬನ್ನಿ ಜಾಲಿ ರೈಡ್ ಹೋಗೋಣ, ಲೆಟ್ಸ್ ಗೋ. ಇವತ್ತು ಆ್ಯಕ್ಚುಲಿ ಫಸ್ಟು ಕನ್ಫ್ಯೂಷನ್ಸ್ ಇತ್ತು, ಗಾಡೀಲಿ ಹೋಗಲ್ಲ ಇಲ್ಲ ಬೇರೆ ಏನಾದರೂ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡೋದು ಅಂತಂದ್ಬಿಟ್ಟು, ಬಟ್ ಆಮೇಲೆ ಗಾಡಿಗೆ ಫಿಕ್ಸ್ ಆದ್ವಿ. ಸೊ ಲೆಟ್ಸ್ ಗೋ ಇನ್ ಗಾಡಿ. ನೀವು ತುಂಬ ಜನ ಕೇಳ್ತಿದ್ರಿ ನಿನ್ನೆ ಮೊನ್ನೆ ಹಾಕಿರೋ ವ್ಲಾಗ್ ಮೇಲೂ ಕಮೆಂಟ್ಗಳು, ಎಲ್ಲಿ ಬ್ರೋ ಆಶಿನ್ ಮಾಡ್ತಾ ಹೋಗ್ಬಿಟ್ಟಿದ್ದೀರಾ, ವ್ಲಾಗೇ ಮಾಡ್ತಾ ಇಲ್ಲ, ಮೋಟೋ ವ್ಲಾಗ್ ಮಾಡ್ತಾ ಇಲ್ಲ ಅಂತ. ಸೊ ಹಾಗಾಗಿ ಗಾಡೀಲಿ ಹೋದರೆ ಬೆಟರ್ ಅನಿಸ್ತು. ನೋಡಿ ಎಷ್ಟು ಮಸ್ತಾಗಿಬಿಟ್ಟಿದೆ. ಟೆರೆಸ್ ಗಾರ್ಡನ್ ಲಾಸ್ಟ್ ಟೈಮ್ ಬಂದಾಗಲೂ ಇತ್ತು, ಈ ಸರಿ ಬಂದಾಗಲೂ ಇತ್ತು. ಆ್ಯಂಡ್ ಲಾಸ್ಟ್ ಟೈಮ್ ನಿನ್ನೆ ರಾತ್ರಿ ಮೇಲೆ ಬಂದಾಗ ನಾವು ನಮ್ಮ ರೂಮ್ ಹತ್ರ ಒಂದು ಟೆರೆಸ್ ಗಾರ್ಡನ್ ಮಾಡಿದ್ದಾರೆ. ರಾತ್ರಿ ಎಲ್ಲ ನೋಡಿದಾಗ ನೋಡಿದ್ದೀರಿ ಗಿಡಗಳು ಇದ್ವು, ಬೆಳಗ್ಗೆ ನೋಡ್ತೀನಿ ಗಿಡವೇ ಇಲ್ಲ, ಎಲ್ಲ ಕ್ಲೀನ್ ಮಾಡಿಬಿಟ್ಟವ್ರೆ. ನಾನು ರಾತ್ರಿ ನೋಡಿದ್ದಪ್ಪ ಅಂತ ಅಂದ್ಕೊಂಡು ನನಗೆ ಒಂದಿಷ್ಟು ಕನ್ಫ್ಯೂಸ್ ಆಯ್ತು. ಎಲ್ಲರೂ ಕೇಳಿದೆ, ಏ ಇಲ್ಲ ಇಲ್ಲ ರಾತ್ರಿ ಇದ್ದಿದ್ದು ಇವಾಗ ಎಲ್ಲಿ ಇಲ್ದರೆ ಇದ್ದಂಗೆ ಆಗುತ್ತೆ ಅಂತ ಹೇಳಿದಿರು, ಬಟ್ ಆ್ಯಕ್ಚುಲಿ ಬಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡೋಗಿದ್ದಾರೆ. ಇಲ್ಲ ಇಲ್ಲ ರಕ್ತ ನೋಡ್ರಿ ಅವ್ರು ಹೇಳಿದ್ದು. ಚೆಕ್ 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 ಮೈಕ್ ಚೆಕ್, ಓಕೆ ಕರೆಕ್ಟಾಗಿರುತ್ತೆ ಹೋಪ್ಫುಲಿ. ಸೊ ಲೆಟ್ ಅಸ್ ಗೋ ಗೈಸ್, ಲೆಟ್ ಅಸ್ ಗೋ. ಅಯ್ಯೋ ಕಾರಿತ್ತ ಹಿಂದೆ ನೋಡ್ಕೊಂಡಿಲ್ಲ, ಜೋರಾಗಿ ಎಳೆದ್ಬಿಡ್ತಾ ಇದ್ದೆ ಈಗ. ಏನು ಬ್ರೋ ಜೋರ ಐತೈತೆ, ಬರ್ತಾ ಬರ್ತಾ ಜೋರಾಗೆ ಬರ್ತಾಯಿದೆ. ಮಳೆ ನೆನ್ಕೊಂಡು ಹೋಗೋಣ ಇವತ್ತು ಮಳೆಯಲ್ಲಿ ಜೊತೆಯಲ್ಲಿ. ಸ್ಟಾರ್ಟಿಂಗ್ ಅಲ್ವಾ ಗೈಸ್, ಅದಕ್ಕೋಸ್ಕರ ಒಂಥರ ಚೆನ್ನಾಗಿದೆ ಈ ಮಳೆಯಲ್ಲಿ ನೆನೀತಾ ಇರೋದು. ಬಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಹೆಂಗೆ ನಮ್ಮ ಪರಿಸ್ಥಿತಿ ಇವತ್ತು ಫುಲ್ ದಿನ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಅಂತೆ, ಸುಮಾರು ಜನ ಹೇಳಿದ್ರು ಫ್ರೆಂಡ್ಸು ಏನಪ್ಪ ಇದು ಈ ಲೆವೆಲ್ಗೆ ಅಂತ. ಇವ್ ಆ್ಯಕ್ಚುಲಿ ನಿನ್ನೆ ಒಂದಿನ ಬ್ರೇಕ್ ಕೊಟ್ಟಿತ್ತಂತೆ, ಆ ಬ್ರೇಕ್ ಕೊಟ್ಟಿದೆ ಅಂತ ಅಂದ್ಕೊಂಡೆ ಓಕೆ ಈ ವೀಕೆಂಡ್ ಹೋಗೋಣ ನಾವು ಅಂತ ಅಂದ್ಕೊಂಡಿದ್ವಿ, ಎಲ್ಲೂ ಮಳೆ ಇರೋಲ್ಲ ಅಂತ. ಸೊ ಇವತ್ತು ಮತ್ತೆ ಅದೇ ವೆದರ್ ಆಗಿದೆ, ಬೆಂಗಳೂರಲ್ಲಿ ಆ್ಯಂಡ್ ಮೈಸೂರಲ್ಲೂ ಬೆಳಬೆಳಗ್ಗೆನೆ ಇದೇ ವೆದರ್ ಆಗಿದೆ. ನಮ್ಮ ಆಶಿ ಅಂತೂ ಎಷ್ಟು ಖುಷಿ ಪಟ್ಟಿರ್ತಾಳೋ ನಿನ್ನೆ ಹೈವೇ ಹಿಡಿದಿದ್ದು. ಇಷ್ಟು ದಿನ ಆದಮೇಲೆ ಹೊರಗಡೆ ಎಲ್ಲೋ ನನ್ನ ಔಟಿಂಗ್ ಕರ್ಕೊಂಡು ಹೋಗ್ತಾವನೆ ನಮ್ಮ ಹುಡುಗ ಅಂತ, ನಾನು ಅಷ್ಟೇ ಖುಷಿ ಆದೆ ಬಿಡಿ, ನಮ್ಮ ಹುಡುಗಿನ ಔಟಿಂಗ್ ಕರ್ಕೊಂಡು ಬಂದಿದ್ದೀನಿ ಮೈಸೂರಿಗೆ ಅಂತ. ಅಲ್ಲೆಲ್ಲ ಮಳೆ ಇತ್ತು, ಇಲ್ಲಿ ಮಳೆನೇ ಬಂದಿಲ್ಲ. ಸ್ವಲ್ಪ ದೂರ ಏನು 1 ಕಿಲೋಮೀಟ್ರ್ ಬಂದಿರ್ಬೋದೇನೋ ಅಷ್ಟೇ, ನಾವು ಇಲ್ಲಿ ಮಳೆನೇ ಇಲ್ಲ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ನಿನ್ನೆ ನಾನು ನೋಟಿಸ್ ಮಾಡಿದ್ದು, ನಾವು ಬೆಂಗಳೂರಿಂದ ನಾವೇನು ಬಂದ್ವಿ ಆ ಒಂದು ಸರ್ವಿಸ್ ರೋಡಲ್ಲಿ, ಅದಕ್ಕಿಂತ ಕಂಫರ್ಟೇಬಲ್ ಆಗಿ ನಾವು ಈ ರೋಡಲ್ಲಿ ಬಂದ್ವಿ. ನಾವು ಮೈಸೂರು ಎಂಟರ್ ಆಗಿದ್ದೆ, ಅಲ್ಲಿಂದ ಒಂದು 10-11 ಕಿಲೋಮೀಟರ್ನೋ ಇತ್ತು ನಾವು ನಮ್ಮ ಫ್ರೆಂಡ್ ಮನೆ. ಸೊ ಆ ರೂಟ್ನ ಇನ್ನೂ ಬೇಗ ಕವರ್ ಮಾಡಿ ಇನ್ನೂ ಕಂಫರ್ಟೇಬಲಾಗಿ ಕವರ್ ಮಾಡಿದ್ವಿ. ಒಂಥರ ಇಕ್ಕಟ್ಟಲ್ಲಿ ಬಂದಂಗಿದೆ ಗುರು ಅದು ಸರ್ವಿಸ್ ರೋಡು ಬೆಂಗಳೂರಿಂದ ಬರೋದು. ಇವರೆಲ್ಲೋ ಹೋದ್ರಪ್ಪ ಅಲ್ಲೂ ಇತ್ತವ್ರೆ, ನಾನೆಲ್ಲೋ ಮಿಸ್ ಮಾಡ್ಕೊಂಬಿಟ್ಟೆ ಅವ್ರನ್ನ ಅಂದ್ಕೊಂಡೆ. ನೋಡಿ ಎಷ್ಟು ಆರಾಮಾಗಿದೆ, ಪ್ಲ್ಯಾನಲ್ಲಿ ಕೆಲವು ಚೇಂಜಸ್ಸು. ಚೇಂಜಸ್ ಏನು ಅಂತ ಹೇಳ್ತೀನಂತೆ, ಸದ್ಯಕ್ಕೆ ನಮ್ಮ ಹೆಲ್ಮೆಟ್ನೆಲ್ಲ
ಒಳಗಡೆ ಆಗ್ತಾ ಇದ್ದೀವಿ. ಬಾ, ಒಂದು ಸ್ಕ್ಯಾಮು ಆಗಿದೆ ನನ್ನ ಹೆಲ್ಮೆಟ್ದು. ಅದು ಏನಾಯಿತು ಸ್ಕ್ಯಾಮು ಅಂತ ಹೇಳ್ತೀನಂತೆ ನಾನು. ಸಗೈಸ್, ಏನು ಗೊತ್ತಾ ಮ್ಯಾಟ್ರು, ಮಳೆ ಸಿಕ್ಕಾಪಟ್ಟೆ ಬರ್ತಾ ಇತ್ತು. ಒಂದು ಕಡೆ ಬರೋದು, ಒಂದು ಕಡೆ ನಿಲ್ಲೋದು, ಒಂದು ಕಡೆ ಬರೋದು, ಒಂದು ಕಡೆ ನಿಲ್ಲ ಬರೀ ಅದೇ ಆಗ್ತಿತ್ತು. ಸೊ ಅದಕ್ಕೆ ಒಂದು ಕೆಲಸ ಮಾಡೋಣ, ಕಾರಲ್ಲಿ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಬರೀ ನಾವಷ್ಟೇ ಅಲ್ಲ, ನಮ್ಮ ಜೊತೆ ಇನ್ನೂ ಒಬ್ರು ಜಾಯಿನ್ ಆಗ್ತಾಯಿದ್ರು. ಸೊ ಅವರ ಒತ್ತಾಯದ ಮೇರೆಗೇ ಕಾರನ್ನ ಎತ್ತೋ ಪ್ಲ್ಯಾನ್ ಆಗಿತ್ತು. ಸೊ ಹಾಗಾಗಿ ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ನಮ್ಮ ನೆಕ್ಸಾನ್ಗೂ, ಈ ಒಂದು ನೆಕ್ಸಾನ್ಗೂ ತುಂಬ ಡಿಫ್ರೆನ್ಸ್ ಇದೆ. ಆ್ಯಂಡ್ ನೋಡಿ, ನಮ್ಮ ಲೇಡಿ ಡ್ರೈವರ್ ಇವತ್ತು. ಥ್ಯಾಂಕ್ಸ್, ನಾವು ಮೈಸೂರಿಗೆ ಬಂದಿದ್ದಕ್ಕೆ ಲೇಡಿ ಡ್ರೈವರ್ ಆಗಿ ನೀವು ಕಾರ್ಯನಿರ್ವಹಿಸುತ್ತಿದ್ದೀರಾ, ಖುಷಿ ಆಯ್ತು. ಮಾತಾಡಿ, ನಿಮ್ಗೆ ಹೇಳಿದ್ದು ಕ್ಯಾಮ್ರಾ ಆಫ್ ಆದ್ರೆ ನನ್ ಫ್ಯಾನ್, ನನ್ ಫ್ಯಾನು ಅಂತ ಹೇಳ್ತಾವ್ರೆ ಅಲ್ವಾ, ಸೆಲೆಬ್ರಿಟಿನಾ. ಸೊ ಅದಕ್ಕಾಗಿ ಕಾರ್ ತಗೊಂಡು ಹೋಗ್ತಾ ಇದೀವಿ. ಮಳೇಲಿ ನೆನೆಯಕ್ಕೆ ಇಷ್ಟ ಇಲ್ವಂತವ್ರಿಗೆ. ಸೊ ನಾವು ಹುಡುಗರಾದ್ರೆ ತಲೆ ಕೆಡ್ಸ್ಕೊಳ್ಳೋಗಿ, ಮಳೇಲಿ ನೆನ್ಕೊಂಡು ಆರಾಮಾಗಿ ಹೋಗ್ಬಿಡ್ತೀವಿ, ಅದೇ ಒಂದು ಜಾಲಿ ಅನ್ಕೋತೀವಿ. ಹೆಣ್ಮಕ್ಳು ಇದ್ದಾಗ ಏನು ಮಾಡೋಕ್ಕಲ್ಲ, ಅವ್ರು ಹೇಳಿದ್ದಕ್ಕೆಲ್ಲ ಹೂ ಅನ್ಬೇಕು. ಸೊ ಹಾಗಾಗಿ ವಿ ಆರ್ ಗೋಯಿಂಗ್. ಎಲ್ಲಿಗೆ ಹೋಗ್ತಿರೋದು ಹೇಳಿ ಆಂಟಿ? ಕೆಜಿಕೆಗೆ, ಆ ಹುಡುಗಿ ಜೊತೆ, ನಾನು ತೋರ್ಸ ಹುಡುಗಿ ಜೊತೆ ಮದುವೆ. ಬೇಡ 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 ಗೈಸ್, ಈ ಹುಡುಗಿ ಒಂದು, ನಿಮ್ಮ ಹೆಸರು ಸೌಮ್ಯ ಅಲ್ವಾ? ನಾವು ಆಕ್ಚುಲಿ ನಾವು ಹೆಸರು ಹಿಡಿದು ಕರಿಯಲ್ಲ, ನಾವು ಗೇಮ್ ಆಡೋ ಫ್ರೆಂಡ್ಸು. ಸೊ ಹಾಗಾಗಿ ಆ ಗೇಮ್ ಹೆಸರನ್ನೇ ಕರ್ಕೊಂಡಿರ್ತೀವಿ. ಸೊ ಹಾಗಾಗಿ ಸ್ವಲ್ಪ ಹೆಸರು ಪಟ್ಟಂತ ಫ್ಲ್ಯಾಶ್ ಆಗಲ್ಲ. ಸೊ ಒಂದು ಹುಡುಗಿನ ನನಗೋಸ್ಕರ ಮತ್ತೆ ನಮ್ಮ ಓಜಿಗೋಸ್ಕರ ಸೆಟ್ ಮಾಡಿ ಇಟ್ಬಿಟ್ಟಿದ್ದಾರೆ. ನೀನು ಮದುವೆ ಆದರೆ ಆ ಹುಡುಗಿನೇ ಮದುವೆ ಆಗಬೇಕು ಅಂತ, ಬಟ್ ನಮಗೆ ಬೇಡ, ನಮ್ಗೆ ಇಷ್ಟ ಇಲ್ಲ ಅಂತ ಬರೀ ಇದೆ ಕಾನ್ವರ್ಸೇಷನ್. ಮಾತೆತ್ತರೆ ಆ ಹುಡುಗಿ ಹೆಸರು ಎತ್ತದವರು, ಹೆಸರೆತ್ತಲ್ಲ, ವರ್ಲ್ಡ್ ಫೇಮಸ್ ಆ ಹುಡುಗಿ, ಹೇಳಕ್ ಆಗಲ್ಲ ಯಾರು ಅಂತ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿರುತ್ತದೆ. ಯಾರ್ ನಾನಾ? ನೀವಲ್ಲ ರೀ, ನಾನು ನಾನಿರೋದಕ್ ಬಿಡ್ತಾ ಇರೋದಲ್ಲಿ ಸ್ಪೆಷಲ್ ಎಂಟ್ರಿ. ನೀ ಒಳ್ಳೆ ನೋಡೋಣ ನೋಡೋಣ, ಇದೇ ಮಾತಾ? ಇದೇ ಮಾತಾ? ಏನಂತ ಹೋಗಂಗಿಲ್ಲ ಅಂತ? ಯಾವ ಕಾರ್ಗೆ ಹಾಕ್ಬಿಟ್ಟಾರೆ? ಮುಂದ್ಗಡೆ ಕಾರ್ಗೆ ಹೋಗಂಗಿಲ್ಲ ಅಂತ. ಇವಾಗ ನಿಮ್ ಹೆಸರು ಹೇಳ್ತೀನಿ, ಬಿಡ್ತಾರೆ ಇಲ್ವ ಗೊತ್ತಿಲ್ಲ. ಸುಮ್ನೆ ರೀ ಆಂಟಿ, ಹೋಗ್ರಿ, ರೈಟ್ ಕೊಡ್ಕಳೆ. ಗೈಸ್, ಆಂಟಿ ಸರಿ ಬಿಡ್ಬೇಕಂತ. ಏ, ಇನ್ಫ್ಲೂಯೆನ್ಸ್ ಗೈಸ್, ಆಂಟಿ ಇದು ಆಂಟಿ ಇನ್ಫ್ಲೂಯೆನ್ಸ್ ಜಾಸ್ತಿ ಇದೆ ಮೈಸೂರಲ್ಲಿ. ಆಯ್ತು ಆಂಟಿ, ಆಂಟಿ ಅಂತ ಇದ್ದೀನಿ, ಕಟ್ ಮಾಡ್ಲ ಆಂಟಿ, ಇರ್ಲಿಲ್ಲ ಪರವಾಗಿಲ್ವಾ? ಆಕ್ಚುಲಿ ನಾವು ಅವ್ರನ್ನ ಆಂಟಿ ಅಂತ ಕರೆಯೋದು ಜಾಸ್ತಿ, ಅದಕ್ಕೋಸ್ಕರನೇ ಅವರ ನಿಜವಾದ ಹೆಸರು ಪಟ್ಟಂತ ಬರೋಲ್ಲ ನಮಗೆ. ಆ್ಯಂಡ್ ಆಂಟಿ ತುಂಬ ಫೆಮಿಲಿಯರ್, ತುಂಬ ಫೇಮಸ್ಸು ನಮ್ಮ ಗೇಮಿಂಗ್ ಚಾನಲಲ್ಲಿ, ಜೊತೆಯಲ್ಲಿ ಮಾತಾಡ್ತಾರಲ್ಲ, ಎಷ್ಟು ದುಡ್ಡು ಖರ್ಚು ಮಾಡಿ ನಾಮಕರಣ ಮಾಡಿರೋದು. ಸೌಕಾರ್ಯ ಗೈಸ್, ಅದಕ್ಕೆ ಹೇಳಿದ್ದು ಇನ್ಫ್ಲೂಯೆನ್ಸ್ ಸೌಕಾರ್ಯರು ಎಲ್ಲ ಇದಾರೆ ಆಂಟಿ. ನಮ್ಮ ಮೈಸೂರು ಬಂದ್ರೆ ಏನಾದ್ರೂ ನಮ್ಮ ಆಂಟಿ ನೋಡ್ಕೋತಾರೆ ನಮ್ಗೆ ಅಲ್ವಾ ಆಂಟಿ? ಆಂಟಿಗೆ ಒಂದು ಫೋನ್ ಹಾಕ್ರೆ ಸಾಕು. ಇಲ್ಲ ಇಲ್ಲ, ಕಟ್ಟು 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 ಕಟ್ಟು, ಯಾವ್ದೇದೋ ಡಬ್ಬ ಡಬ್ಬ ಸಾಂಗ್ಗಳೆಲ್ಲ ಹಾಕ್ತಾವ್ರೆ. ಮೈಸೂರಿಗೆ ಬಂದ್ಬಿಟ್ಟು ನಾವು ಈ ಸಾಂಗ್ ಕೇಳಲಿಲ್ಲ ಅಂದರೆ ಹೆಂಗೆ ಹೇಳಿ? ಒಂದು ಐ ಮೀನ್, ಇವಾಗ ನಾನು ಡಿಜೆ ಆಗ್ತೀನಿ. ಸೊ ನಾನು ನನ್ನ ಪ್ಲೇ ಲಿಸ್ಟು ನನ್ನ ಫೇವ್ರೇಟ್ ಸಾಂಗ್ಸ್ ಪ್ಲೇ ಮಾಡ್ತೀನಿ. ಬ್ರೋ, ನನ್ನ ಸಾಂಗ್ಸ್ ಚೆನ್ನಾಗಿರುತ್ತೆ ಬ್ರೋ. ನಿನ್ನೆನೂ ನಿಮ್ಮ ಸಾಂಗ್ಸ್ ಚೆನ್ನಾಗಿತ್ತು ಪ್ಲೇ ಮಾಡಿದ್ದು, ಇಂಪ್ರೆಸ್ ಆದೆ. ಬಟ್ ಇವಾಗ ಯಾಕೆ ತುಕಲಿ ತುಕಲಿ ಸಾಂಗ್ ಆಗ್ತೀರೋ ಗೊತ್ತಿಲ್ಲ. ಆಮೇಲೆ ನಾಳೆ ಹೋಗ್ಬೇಕಾದ್ರೆ ಬೆಂಗಳೂರಿಗೆ ಅವ್ರು ಹೆಡ್ಫೋನ್ಸ್ ಕೊಡಲ್ಲ ನನಗೆ, ನನಗೆ ಬೋರ್ ಆಗ್ಬಿಡುತ್ತೆ. ಅದಕ್ಕೆ ಅವ್ರನ್ನೂ ಉಗಳ್ಬೇಕು, ತೆಗೊಳ್ಳಬೇಕು, ನಂದನ್ನು ಮೇಲೆ ತಿಡಬೇಕು. ಸೊ ತಿಂಡಿ ತಿಂದಿಲ್ಲ ಅಂತ ಹೇಳ್ಬಿಟ್ಟು ನಾವಿಲ್ಲ ಸ್ಟಾಪ್ ಹಾಕಿದ್ವಿ ತಿಂಡಿಗಾಗಿ. ಆ್ಯಂಡ್ ನಂಜನಗೂಡಿಗೆ ಬಂದಿದ್ದೀವಿ ಸದ್ಯಕ್ಕೆ. ಆ್ಯಂಡ್ ಮಸ್ಟ್ ಸೇ, ನಮ್ಮ ಆಂಟಿ ಡ್ರೈವಿಂಗಿಗೆ ನಾನು ಇಂಪ್ರೆಸ್ ಆಗಿಬಿಟ್ಟಿದ್ದೀನಿ. ಏನು ಓಡಿಸ್ತಾರೆ ಅಂತೀರಾ? ನಾನು ಇಲ್ಲಿವರೆಗೂ ಲೇಡೀಸ್ ಓಡಿಸೋದು ಚೆನ್ನಾಗಿ ಓಡಿಸೋರು ನಾನು ತುಂಬ ಕಡಿಮೆ ನೋಡಿರೋದು. ಓಡಿಸಿದ್ರು ಕೆಳದಾಗ ಓಡಿಸ್ತಿರ್ತಾರೆ, ಬಟ್ ನಮ್ಮ ಆಂಟಿ ಚೆನ್ನಾಗಿ ಓಡಿಸಿದ್ರು. ಓಕೆ ಆಂಟಿ, ಹೋಗ್ಲಿದ್ದೀನಿ ಅವ್ರ ಭಾಗಲ್ಲಿ, ಹೊಗಳಕ್ಕೆ ಬಂದು ಐ ಮೀನ್ ತೋರ್ಸಕ್ಕೆ ಬಂದು ನಾನು ಹೊಗಳಿಲ್ಲ ಆ ಟೈಮಲ್ಲಿ, ಅದಕ್ಕೆ ಇಲ್ಲಿ ನನ್ನ ಭಾಗಲ್ಲೇ ನಾನೇ ಹೊಗಳ್ತಾ ಇದ್ದೀನಿ. ಹೌದೌದು, ಅವ್ರ ಕಾರಲ್ಲೇ ವಾಪಸ್ ಹೋಗ್ಬೇಕಲ್ಲ, ಅದಕ್ಕಾದ್ರೂ ಹೊಗಳೇಬೇಕು. ಸೊ ಬರೀ ಹೋಗೋಣ, ತಿಂಡಿ ಮಾಡೋಣ. ಮ್ಯಾಟ್ರ್ ಏನು ಗೊತ್ತಾ, ಇಲ್ಲಿ ಆಪ್ಷನ್ಸ್ ಕಡಿಮೆ ಅಂದರೆ ನಮಗೆ ಇವಾಗ ತಿಂಡಿ ತಿಂದಿಲ್ವಲ್ಲ, ಅದಕ್ಕೋಸ್ಕರ ತಿಂಡಿ ತಿನ್ಬೇಕಂತ ಕ್ರೇವಿಂಗ್ಸು. ಬಟ್ ಇಲ್ಲಿ ಬೇರೆ ಆಪ್ಷನ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಮೊಸರನ್ನ ತೊಗೊಂಬಿಟ್ಟಿದ್ದೀನಿ. ದೋಸೆ ತಿನ್ಬೇಕಂದ್ರೆ ಸಿಕ್ಕಾಪಟ್ಟೆ ಹೆಸರಿತ್ತು, ಬಟ್ ಫೇಲ್ಯೂರ್. ಮೊಸರನ್ನ ಕೊಡೋಕೆ ಕೊಟ್ಟವ್ರಿ, ಇಷ್ಟೆಷ್ಟು ಕೊಟ್ಟವ್ರೆ. ಎಂಥ ಜಾಗ ಕರ್ಕೊಂಬಂದ್ರಿ ಆಂಟಿ? ಏನೋ ದೊಡ್ಡದಾಗ ಚೆನ್ನಾಗಿ ಸಿಗುತ್ತೆ ಅಂದ್ರೆ ನಮ್ದೇ ತಪ್ಪು ಓಲಿ. ಸೊ ಇಲ್ಲಿ ರೈಸ್ ಬತ್ ತೊಗೊಂಡಿದ್ದಾರೆ, ಇಲ್ಲಿ ಇಡ್ಲಿ ತೊಗೊಂಡಿದ್ದಾರೆ. ನನಗೆ ರವೆ ಇಡ್ಲಿ ಇಷ್ಟ ಆಗಲ್ಲ, ನಾರ್ಮಲ್ ಇಡ್ಲಿ ಅದೇ ತಿನ್ಬೋದು. ಸೊ ಅದಕ್ಕೋಸ್ಕರ ತಿನ್ನಿಲ್ಲ ಅದನ್ನ. ದೋಸೆ ತಿನ್ನಲ್ಲ ದೋಸೆ ತಿನ್ನಲ್ಲ ಅಂತಂದ್ರು, ಅದಕ್ಕೆ ಮನ್ಸು ಮುಟ್ಕೊಂಡಿ ನಿಜವಾಗ್ಲೂ ಹೇಳಿದ್ರ
ನಾವು ನಿಜವಲ್ಲೂ ಮಾತಾಡ್ಕೊಂಡ್ವಿ, ಹಿಂಗಿರೋ ತಿಂಡಿ ಲೇಟ್ ಆಗಿದೆ, ಆಂಟಿ ಮನೇಲಿ ಏನಾದ್ರು ಮಾಡಿ ತರಿಸ್ಬಿಡೋಣ ಅಂತ. ಗೈಸ್, ಎಲ್ಲರು ಹಸಿರು ಮೆಣಸಿನ್ಕಾಯಿ ಕಟ್ತಾರೆ, ನಿಂಬೆಹಣ್ಣು ಕಟ್ತಾರೆ. ಇವರು ಒಣ ಮೆಣಸಿನ್ಕಾಯೋ ಬ್ಯಾಡಿಗೆ ಮೆಣಸಿನ್ಕಾಯೋ ಕಟ್ಟಿದ್ದಾರೆ, ದೃಷ್ಟಿ ಆಗಬಾರ್ದು ಅಂತ ಅಂದ್ಬಿಟ್ಟು. ತಿಂಡಿ ಮುಗೀತು, ಚೆನ್ನಾಗಿತ್ತು ತಿಂಡಿ. ಗೈಸ್, ಬ್ಲಾಗರ್ ಬ್ಲಾಗರ್ಗಳಿದ್ರೆ ಕಷ್ಟ ಗೈಸ್, ಆಂಟಿನೂ ಬ್ಲಾಗ್ ಮಾಡ್ತಾರೆ. ಆಯ್ತು ಮಾಡಿ, ನಿಮ್ದಲ್ಲ ರೀ ಮೊಸರನ್ನ ಮಾಡ್ತಿರೋದು. ಓ, ಇವರೆಲ್ಲ ಅವರೇ, ನಿಮ್ದು ಮಾಡ್ತೀನಿ ಅನ್ಕೊಂಡಿದ್ದೀರಾ? ಚಾನ್ಸೇ ಇಲ್ಲ.